ಯಾಕೆ ಎಂದು ಹೇಳುತ್ತೇನೆ ಸುನಿತಾ, ಮೊದಲು ಆ ಬ್ಯಾಗ್ ಓಪನ್ ಮಾಡು. ಇಲ್ಲ ಸುನಿತಾ, ಇಲ್ಲ ಇಲ್ಲ, ನನ್ನ ಸಹೋದರ ರೇಷ್ಮ ಆತ್ಮಹತ್ಯೆ ಅದೆಂದಿಗೂ ಸಾಧ್ಯವಿಲ್ಲ. ನೀನು ಮತ್ತು ನಿನ್ನ ಆಪ್ತರ ಕೂಡ ನನ್ನ ಸಹೋದರ ಕೊಲೆ ಮಾಡಿದ್ದೀರಿ. ನೀನು ಸುಳ್ಳು ಎಂದು ಹೇಳಿದರು. ನನ್ನ ಸಹೋದರ ಏಕೆ ಕೊಲೆ ಮಾಡಿದ್ರು ಅಂತ ನಾನು ಹೇಳುತ್ತೇನೆ. ನನ್ನ ತಂಗಿಯ ಮೇಲೆ ಕಣ್ಣಿಟ್ಟ ಆತ್ಯಾದರ ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಬಲತ್ಕರಿಸಬೇಕೆಂಬ ಛಲದಿಂದ ಅವಳ ಸ್ನೇಹಿತೆ ತನ್ನ ಪ್ರಥಮೆಯಾದ ನಿನಗೆ ತುಂಬಾ ಬಿದ್ದ. ಆಗ ನೀನು ಪಿಕ್ನಿಕ್ ನೆಪ ಮಾಡಿಕೊಂಡು ಇದೇ ನಿರ್ಜನ ಪ್ರದೇಶಕ್ಕೆ ನನ್ನ ಸಹೋದರಿಯನ್ನು ಕಲೆತಂದು ಪಾನೀಯದಲ್ಲಿ ಮತ್ತು ಬರುವ ಔಷಧಿಯನ್ನು ಕೊಡಿಸಿ ಎಚ್ಚರ ತಪ್ಪಿದಾಗ ಆ ಜಾಲರಾಜ್ ಬಂದ ಬಲತ್ಕರಿಸಿ ಅವಳಿಗೆ ಜ್ಞಾನ ಬಂದ ಮೇಲೆ ನಾನು ನಾಯಿ ಮುಟ್ಟಿದ ಗಳಿಗೆಯಾಗಲು ನೀನು ಕಾರಣ. ನಾನು ನನ್ನ ಅಣ್ಣನಿಗೆ ಹೇಳುತ್ತೇನೆ ಅಂದಾಗ ಸಿಟ್ಟಿಗೆ ನೀನು ಅದು ಅದು ಅಲ್ಲಿ ಕಾಡು ಆ ಪ್ರಪಂಚದಲ್ಲಿ ನನ್ನ ಸಹೋದರ ನೋಗಿದೆ ಸುತ್ತಾ ನನ್ನ ಸಹೋದರನ್ನ ನೋಗಿದೆ. ಬಾ ಸುನಿತಾ, ಈ ಎಲ್ಲ ರಹಸ್ಯವನ್ನು ಕಂಡಿಡಿಯುವ ನಾನು ಸಿಆರ್ಡಿ ಇನ್ಸ್ಪೆಕ್ಟರ್ ರಾಕೇಶ್ ಕುಮಾರ್. ನಿನ್ನನ್ನು ಕ್ಷಮಿಸಿದರೆ ನನ್ನ ಸಹೋದರಿ ಜೀವಂತವಾಗಿ ಬರ್ತಾಳೆನು ಇಲ್ಲವಲ್ಲ. ನನ್ನ ತಂಗಿ ಹಬ್ಬಕ್ಕೆ ಸಾಧಿಸಬೇಕಾದರೆ ನೀನು ಕೂಡ ನನ್ನ ತಂಗಿ ನೋಗಿದ ಪ್ರಪಾತದಲ್ಲಿ ಬಿಡಬೇಕು. ಸುನಿತಾ ಶಿವನ ಸನ್ನಿಧಿಗೆ ಸೇರಿದಳು.